ಅರವಿಂದರು ಯಾವುದೇ ರಾಷ್ಟ್ರೀಯತೆ ಗೊತ್ತಿರಲಿಲ್ಲ, ಎಲ್ಲ ವಿಶ್ವ ಮಾನವರಿಗೆ ಹೋಗಾದ ಒಂದು ಹಳ್ಳಿ ಕಟ್ಟಕ್ಕೆ ಪ್ರಯತ್ನ ಮಾಡಿದ್ರು. ಪಾಂಡಿಚೇರಿಯಲ್ಲಿ ಆ ಥರದ ಒಂದು ನಗರ, ಪ್ರೀತ ನಗರ, ಒಂದು ಪ್ರಯೋಗ, ಎಲ್ಲ ವಿಶ್ವ ಮಾನವ ಪ್ರಜ್ಞೆಯುಳ್ಳ ಲೇಖಕರು ಮಾಡಿದಂತಹ ಒಂದು ಪ್ರಯೋಗ. ಆ ಲೇಖಕರು ಬರೆದ ಸಾಹಿತ್ಯನ ಅವರು ಹೆಚ್ಚು ಅನುವಾದ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಈ ಎಲ್ಲ ಲೇಖಕರು ಧರ್ಮ, ಜಾತಿ, ದೇಶ, ರಾಷ್ಟ್ರೀಯತೆಗಳು ಏನು ಮನುಷ್ಯನ ವಿಭಜನೆ ಮಾಡ್ತಾರೆ ಅವುಗಳ ವಿರುದ್ಧ ಇದ್ದವು. ಅವುಗಳ ಆ ಎಲ್ಲ ಗಡಿಗಳ ಆಚೆ ಮನುಷ್ಯರನ್ನ ಕುರಿತು ಬರೆದಂತಹ ಲೇಖಕರು. ಇದು ಒಂದು ಕಾರಣ. ಎರಡನೇ ಕಾರಣ ನನ್ನ ಊಹೆ ಪ್ರಕಾರ, ಅವರು ಉರ್ದು ಸಾಹಿತ್ಯದ ಒಳಗಿನ ಪ್ರವೇಶ ಮತ್ತು ಸೂಫಿಸಂನ ಬಗ್ಗೆ ಅವರಿಗಿನ ಸೆಳೆತ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಇಡೀ ಸೂಫಿಸಂನ ಮೂಲ ತತ್ವ ಇಶ್ಕ್, ಪ್ರೇಮ, ಪ್ರೇಮವೇ ಅದರ್ಥ. ಅದು ಗುರು ಶಿಷ್ಯರ ಸಂಬಂಧ ಆಗಲಿ, ಒಬ್ಬ ಸಾಧಕ ಹುಡುಕಾಟ ಮಾಡುವಂತಹ ಒಂದು ಆಧ್ಯಾತ್ಮಿಕ ಹುಡುಕಾಟ ಆಗಲಿ, ಅದು ಪ್ರೇಮದ ಪರಿಭಾಷೆಯಲ್ಲೇ ಇರ್ತದೆ. ಇವರು ಯಾರನ್ನು ಅನುವಾದ ಮಾಡಿದರೆ ಅವರು ಎಲ್ಲರೂ ಕೂಡ ಸೂಫಿಸಂನಿಂದ ಪ್ರಭಾವಿತರಾದರು. ಅಮೃತ ಪ್ರೀತಂ ವಾರಿ ಶಾ ಎಂಬ ದೊಡ್ಡ ಕವಿತೆಯನ್ನು ಅವರು ಅನುವಾದ ಮಾಡ್ತಾರೆ. ಅಥವಾ ಫೈಸ್ ಫೈಸ್ ಒಂದೊಮ್ಮೆ ಕವಿಯಾಗಿ ಹೋಗಿದ್ರು, ಸೂಫಿಸ್ ಅಂತ ಆಗ್ತಾ ಇತ್ತ. ಉಠೇಗ ಅನಲ್ ಹಕ್ಕ ನಾರ ಜೋ ಮೈಬಿ ಹೋ ತುಂಬಿ ಹೋ. ಒಂಥರ ಅದ್ವಯ ಅದ್ವಯವಾದ ಯಾವುದನ್ನು ನೀನು ಹುಡುಕ್ತಾ ಇದೆಯೋ ನೀನೇ ಆಗಿದೆಯಾ ಅಂತ. ಇದು ಫೈಸ್ ಅವರ ಕವಿತೆಯ ಸಾಧು. ಸೊ ಈ ಎಲ್ಲ ಲೇಖಕರು ಸೂಫಿಸಂನಿಂದ ಪ್ರಭಾವಿತ. ಸೂಫಿಸಂನ ಮೂಲ ಹೃದಯ ಅದು ಪ್ರೇಮ ತತ್ವ ಆಗಿರೋದ್ರಿಂದ ಇವರ ಒಟ್ಟು ಚಿಂತನೆಯಲ್ಲಿ ಪ್ರೇಮವನ್ನು ಬಹಳ ದೊಡ್ಡ ಶಕ್ತಿಯಾಗಿ ಬಂತು ಅಂತ ನನಗೆ ಅನಿಸುತ್ತೆ. ಮತ್ತು ಅವರು ಉರ್ದು ಸಾಹಿತ್ಯ ಗಝಲ್ ವಿರಹ ಶೃಂಗಾರವೇ ಬಹಳ ಪ್ರಧಾನ ವಸ್ತು ಆಗಿರೋ ಗಝಲ್ ಅಥವಾ ಉರ್ದು ಸಾಹಿತ್ಯ ಕೂಡ ಅವರನ್ನು ಈ ಪ್ರೇಮ ತತ್ವದ ವಿಷಯದಲ್ಲಿ ಪರ್ಟಿಕ್ಯುಲರ್ ಆಗಲಿ ಕಾರಣ ಆಗಿದೆ ಅಂತ ಅನಿಸುತ್ತೆ. ಮೂರನೇ ಕಾರಣ, ದೇಶ ವಿಭಜನೆ ಮತ್ತು ದೇಶ ವಿಭಜನೆಯ ನಂತರ ಎರಡೂ ದೇಶಗಳು ನಡೆದ ಕೋಮು ಹಿಂಸೆ ಇದೆಯಲ್ಲ, ಅದರಿಂದ ತುಂಬ ಡಿಸ್ಟರ್ಬ್ ಆಗಿರೋ ಲೇಖಕರು ಅವರು ಅನುವಾದ ಮಾಡಬಹುದು. ಸುಕೊಟ್ಟು ಕೂಡ ಅವರು ನಾನು ಹೇಳ್ತಾರೆ, ಮುನ್ನುಡಿಯಲ್ಲಿ ಮಂಟುಕಲಿ ಮಾನವೀಯತೆಯ ಮೇಲೆ ಹಲ್ಲೆ ಆಗುತ್ತಿರುವಾಗ ಕಣ್ಣು ಮುಚ್ಚಿ ಕೈಕೊಟ್ಟಿಕೊಂಡು ಕುಳಿತುಕೊಳ್ಳುವುದು ಬರೀ ಹೇಳಿತನವಲ್ಲ, ಮಹಾ ಅಪರಾಧ. ಮತ್ತೆ ದೇಶ ಒಡೆಯದಿರಲೆಂದು ಈಗಾಗಲೇ ಒಡೆದ ಮನಸ್ಸುಗಳನ್ನು ಬೆಸೆಯುವ ಆಶಯದಿಂದ ನಾವು ಇವಾಗ ಮಂಟು ಕಥೆಗಳನ್ನು ಅನುವಾದ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅನುವಾದದಲ್ಲೇ ಒಂದು ಅಜೆಂಡಾ ಇದೆ. ಅದೇನು ಅಂದರೆ ಈ ದ್ವೇಷ ಮತ್ತೆ ಹರಡಬಾರದು, ಹರಡಿರೋ ದ್ವೇಷ ನಿರ್ವಿಷ ಆಗಬೇಕು. ಮೂರನೇ ಕಾರಣ, ಈ ಥೀಮನ್ನು ಆರಿಸ್ಕೊಳ್ಳೋದು ಅವ್ರು ಹುಟ್ಟಿ ಬೆಳೆದಂಥ ಉತ್ತರ ಕರ್ನಾಟಕ ಅಂತ ಕೂಡ ನನ್ನ ಅನಿಸುತ್ತೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ನಾವು ನಿನ್ನೆ ಮೊನ್ನೆ ಪತ್ರಿಕೆಗಳು ನೋಡಿದರೆ ಇಡೀ ಮೊಹರಂ ಹಬ್ಬ ಹಾಗೆ ಕೇವಲ ಮುಸಲ್ಮಾನ್ ಹಬ್ಬ ಅಲ್ಲ ಅಂತ ನಮ್ಗೆ ಗೊತ್ತಾಗಿದೆ. ಇಲ್ಲಿನ ಕೃಷ್ಣಪಾಲಯ ಬಹಳ ಮಟ್ಟಿನ ಕಲಾವಿದರದಲ್ಲಿ ಮುಸಲ್ಮಾನ್ ಅಪಲ ಅಲ್ಲದ ಅಪಡವನ್ನು, ಅಥವಾ ಇಲ್ಲಿನ ಸೂಫಿಸಂ, ಅವೆಲ್ಲವೂ ಕೂಡ ಎರಡೂ ಧಾರ್ಮಿಕ ಸಮುದಾಯಗಳು ಒಟ್ಟಿಗೆ ತಮ್ಮ ಆಚರಣೆ ಮಾಡುವಂತಹ ಸಮುದಾಯಗಳು. ಇಂತಹ ಪರಿಸರದಲ್ಲಿ ಹುಟ್ಟಿ ಬೆಳೆದ ಸುರ್ಕೋಟ್ರಿಗೆ ಈ ಥೀಮನ್ನ ಹುಟ್ಟೋದು ಬಹಳ ಸಹಜ ಅಂತ ಆಗಿರ್ಬೋದು ಅಂತ. ಇನ್ನೊಂದು ಅವರ ಗೆಳೆಯರ ಬಳಗ, ರಾಮ ದುರ್ಗದಲ್ಲಿ ಇರುವ ಗೆಳೆಯರ ಬಳಗ, ಅವರ ಒಟ್ಟು ಮುನ್ನುಡಿಗಳಲ್ಲಿ ಅರಿಕೆಗಳಲ್ಲಿ ಪ್ರಸ್ತಾಪ ಆಗ್ತಿರೋ ಹೆಸರುಗಳನ್ನು ಒಂದು ಕಡೆ ಪಟ್ಟಿ ಮಾಡಿದರೆ ಈ ಮನುಷ್ಯ ತನ್ನ ಇಡೀ ಬದುಕನ್ನು ಎಲ್ಲ ಧರ್ಮದ ಜನರ ಜೊತೆಗೆ ಕಳೆದಿದ್ದಾರೆ ಅಂತ ನಮಗೆ ಅನಿಸಕ್ಕೆ ಶುರುವಾಗ್ತದೆ. ಅವರ ಮಾತುಗಳು ಹಾಗೆ ಬಲು ಪ್ರೀತಿಯಿಂದ ಪ್ರಕಟಿಸಿದ ಪುಸ್ತಕ ಪ್ರಕಟಿಸಿದ ಚನ್ನಬಸವಣ್ಣ, ಹೃದಯ ಶ್ರೀಮಂತಿಕೆ ಇರುವ ಸಾಹಿತ್ಯ ಪ್ರೇಮ, ಏನು ಫ್ರೇಸ್ ಬಳಸಿದರೂ ಪ್ರೀತಿ ಮತ್ತು ಪ್ರೇಮ ಇರ್ತದೆ. ಅಂಗಾಲ ಗೆಳೆಯರಾದ ಚಿಕ್ಕ ನರಗುಂದ ಮತ್ತು ರಾಜಶೇಖರ್ ನಲ್ಲಡಿ ಅವರಿಗೆ ಕರುಳ ಬಳ್ಳಿ ಹೆಣೆದು, ಇದು ಅವರ ಅರ್ಪಣೆಯ ಲೈನ್. ಅವ್ರ ಬರಹಗಳಲ್ಲಿ ಅತಿ ಹೆಚ್ಚು ಬಳಕೆಯಾಗುವ ಶಬ್ದ ಪ್ರೀತಿ ಪ್ರೇಮ ಕರುಳ ಬಳ್ಳಿ. ಸೊ ಅವರು ಒಟ್ಟು ಚಿಂತನಾ ಕ್ರಮ ಮತ್ತು ಪರಿಭಾಷೆಯಲ್ಲೇ ಒಂದು ಪ್ರೇಮದ ಸಂಗತಿ ಇದೆ ಎಂದು ಹೇಳಿ ನಾನು. ಇನ್ನು ಅವರ ಒಟ್ಟು ಸಾಹಿತ್ಯದಲ್ಲಿರುವ ಪ್ರೇಮದ ನಾಲ್ಕು ಆಯಾಮಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇ ಆಯಾಮ, ಅವರ ಅನುವಾದಗಳು ಮತ್ತು ಸಾಹಿತ್ಯದಲ್ಲಿ ಗಂಡು ಹೆಣ್ಣಿನ ನಡುವೆ ಉಂಟಾಗುವ ಈ ಪ್ರೇಮ ಸಂಬಂಧಗಳು ಬಹಳ ಮುಖ್ಯವಾದ ಥೀಮ್. ಮತ್ತೆ ಮತ್ತೆ ಅವರಿಗೆ ಅದು ಹಾಂಟ್ ಮಾಡುತ್ತೆ. ಅವರು ಯಾವ ಲೇಖಕರನ್ನು ಕುರಿತು ಬರೆದಿದ್ದಾರೆ ಅವರೆಲ್ಲರೂ ಕೂಡ ಆ ಥರದವರೇ. ಸಾಹಿಲ್ದಲ್ಲಿ ಅಮ್ರೋಸ್, ಸಾರಾ, ಅಮೃತ, ಸೈಯದ್ ಇವರೆಲ್ಲರೂ ಕೂಡ ಧರ್ಮದ ಆಚೆ, ದೇಶಗಳ ಚೌಕಟ್ಟಿನ ಆಚೆ,
ಮತ್ತು ಕುಟುಂಬದ ಚೌಕಟ್ಟುಗಳ ಆಚೆ ಪ್ರೇಮವನ್ನು ಮಾಡಿದರು. ಮತ್ತು ಇವರೆಲ್ಲರೂ ಕೂಡ ಕಲಾವಿದ. ಮತ್ತು ಇವರೆಲ್ಲರ ಬರಹದಲ್ಲಿ ಲೈಲಾ ಮಜ್ನು ಬಹಳ ಇಂಪಾರ್ಟೆಂಟ್ ಆದ ರೂಪಕ, ಪ್ರೇಮಿಗಳ ರೂಪಕ. ಸುಕ್ಕೋಡ ಜೊತೆಗೆ ನಾನು ಬಹಳ ಕಾಲ ಕಂಡಿದ್ದೀನಿ. ಹೀ ಇಸ್ ಎ ವೆರಿ ಗುಡ್ ಸ್ಟೋರಿ ಟೆಲರ್ ಅಂತ ಅನೇಕ ಕಥೆಗಳನ್ನು ಅವರು ಅದ್ಭುತವಾಗಿ ಹೇಳ್ತಾರೆ. ಪಾಠಕಾರರಲ್ಲ, ಆದರೆ ಅವರೆಲ್ಲ ಕತೆ ಹೇಳ್ತಾರೆ. ಅಂತಹ ಅನೇಕ ಕಥೆಗಳಲ್ಲಿ ಅವು ಒಂದು ರಾಮದುರ್ಗದ ಒಂದು ದಂಪತಿಗಳ ಕಥೆಯನ್ನು ಹೇಳಿದರು. ಅಂತರ್ಧರ್ಮೀಯವಾದ ಒಂದು ಪ್ರೇಮ ಅದು. ಅದನ್ನು ಸಹಿಸಿದ ಜನ ಆ ಹುಡುಗನ ಕಣ್ಣನ್ನು ಕೀಳ್ತಾರೆ. ಆ ದಂಪತಿಗಳು ಇವತ್ತು ರಾಮದುರ್ಗದಲ್ಲಿ ಇದ್ದಾರೆ. ಅವರು ಅದರ ಬಗ್ಗೆ ಬರೆದಿತ್ತು ಅಂತ ಕಾಣ್ತದೆ. ನಾನು ಆ ದಂಪತಿಗಳು ನೋಡಲಿಕ್ಕೆ ಹೋಗಿದ್ದೆ. ಇನ್ನೂ ಇರಬೇಕು ಅವರು, ಇನ್ನೂ ಇರಬೇಕು. ಇಷ್ಟು ಸುಂದರವಾದ ಐದು ವಯಸ್ಸಿನಲ್ಲೂ ಕೂಡ ಮುದುಕರಾಗಿದ್ದು ಕೂಡ ತುಂಬ ಸುಂದರವಾದ ಮೃಗ. ಆ ಹೆಣ್ಮಕ್ಳು ಒಳೆ ಮಾಡ್ತಾರೆ ಬೀದಿನಲ್ಲಿ, ಮತ್ತು ಅವನಲ್ಲಿ ನಿಂತಿದ್ದಾನೆ. ಸೊ ಅವ್ರ ಜೀವನದಲ್ಲಿ ಕಂಡುಕೊಂಡಿರುವಂತಹ ಸಂಗತಿಗಳು ಕೂಡ ಇಂಥವೇ. ಅಂತರ್ಧರ್ಮೀಯವಾದ ಅನೇಕ ಗಡಿಗಳನ್ನು ಮೀರಿ ಪ್ರೇಮ ವಿವಾಹದ ಪ್ರೇಮಿಗಳ ಮೇಲೇ ಅವರು ಮತ್ತೆ ಬಹಳ ಇಂಟ್ರೆಸ್ಟಿಂಗ್.